ಜಮಖಂಡಿಯಲ್ಲಿ ಆಟವಾಡಲೆಂದು ಹೋದ ಬಾಲಕರು ಬಾವಿಯಲ್ಲಿ ಬಿದ್ದು ನೀರು ಪಾಲು. ಜಮಖಂಡಿ ನಗರದ ಪಿಬಿ ಹೈಸ್ಕೂಲ್ ಗಲ್ಲಿಯ ಹರೀಶ್ ಗಜಾನನ್ ಪಾಟೀಲ್ ಹಾಗೂ ವೆಂಕಟೇಶ್ ನವನಾಥ್ ಪಾಟೀಲ್ ಈ ಇಬ್ಬರು ಬಾಲಕರು ಮರಣ ಹೊಂದಿದ್ದಾರೆ. ನಗರದ ಕೇಂದ್ರ ಗ್ರಂಥಾಲಯದ ಹಿಂದೆ ಇರುವ ಪಿಬಿ ಹೈಸ್ಕೂಲ್ನಲ್ಲಿರುವ ಧರ್ಮದ ಬಾವಿಯಲ್ಲಿ ಅರಿಯದೆ ಸ್ನಾನ ಮಾಡಲು ಹೋಗಿ ಮುಳುಗಿ ಮರಣ ಹೊಂದಿದ ಘಟನೆ ನಡೆದಿದೆ. ನಿನ್ನೆ ಸಂಜೆ 4 ಗಂಟೆಗೆ ಮನೆಯಿಂದ ಆಟವಾಡಲು ಹೋದ ಬಾಲಕರು ಸಂಜೆ 7 ಗಂಟೆಯಾದರೂ ಮನೆಗೆ ತೆರಳದೆ ಇರುವುದನ್ನು ಗಮನಿಸಿದ ಪೋಷಕರು ಆತಂಕಗೊಂಡು ತಕ್ಷಣವೇ ಹುಡುಕಾಟ ಆರಂಭಿಸಿ ಪೊಲೀಸರಿಗೆ ವಿಷಯ ತಿಳಿಸಲಾಗಿತ್ತು. ಇಡೀ ರಾತ್ರಿಯೆಲ್ಲ ಪೊಲೀಸ್ ಸಿಬ್ಬಂದಿಯೊಂದಿಗೆ ಪೋಷಕರು ಹುಡುಕಾಟ ನಡೆಸಿದರು. ಬೆಳಿಗ್ಗೆ 6 ಗಂಟೆಗೆ ಬಾವಿಯಲ್ಲಿ ವೆಂಕಟೇಶನ ಶವವನ್ನು ನೋಡಿ ಜನ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ನಗರ ಠಾಣೆ ಬಳಿ ಪಿಎಸ್ಐ ಜವಳೇಕರ್ ಸಿಬ್ಬಂದಿ ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಮುಳುಗು ಪರಿಣಿತರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ದಕ್ಷಿಣ ಆಫ್ರಿಕಾದ ಕೇಪ್ ಟೌನ್ನಲ್ಲಿ ಭಾರತೀಯ ಸಮುದಾಯವನ್ನು ಉದ್ದೇಶಿಸಿ ಮಾತನಾಡಿದರು. ಅಲ್ಲಿ ಅವರು ಭಾರತದ ಸಾಂಸ್ಕೃತಿಕ ಸಂಪತ್ತನ್ನು ಕುರಿತು ಮಾತನಾಡಿದರು. ಕೋವಿಂದ್ ದಕ್ಷಿಣ ಆಫ್ರಿಕಾ ಮತ್ತು ಭಾರತದ ವೈವಿಧ್ಯತೆ ಮತ್ತು ಸಾಂಸ್ಕೃತಿಕ ಸಂಪತ್ತಿನ ದೇಶಗಳಾಗಿವೆ ಮತ್ತು ಈ ರೀತಿಯ ವೈವಿಧ್ಯವು ಜೀವನದ ಪ್ರತಿಯೊಂದು ಪ್ರದೇಶದಲ್ಲಿ ಕಂಡುಬರುತ್ತದೆ. ಆದರೆ ಇದು ಯಾವಾಗಲೂ ಬಲವಾದ ಒಗ್ಗಟ್ಟಿನ ಬಂಧದ ಅಸ್ತಿತ್ವವನ್ನು ಹೊಂದಿದೆ ಎಂದರು. ರೂಪನೇ ಹಮೇಶಾ ಸಹಿ ಜನಮಾನಸ್ ಮೇ ಆನಂದ ಔರ್ ಉಲ್ಲಾಸ್ ಕಾ ಸಂಚಾರ್ ಕಿಯಾ. ಆಪ್ ಸಭಿನೇ ಆಜ್ ಯಹಾಂ ಜಿಸ್ ತನ್ಮಯತಾ ಔರ್ ಲಗನ್ ಕೆ ಸಾಥ್ ಯೇ ರಂಗಾರಂಗ್ ಕಾರ್ಯಕ್ರಮ ಪ್ರಸ್ತುತ ಕಿಯಾ ಉಸೆ ದೇಖ್ ಕರ್ ಮುಜೆ ಬಹುತ್ ಖುಷಿ ಹುಯಿ. ಆಸ್ ಯು ವರ್ ಟೋಲ್ಡ್ ಮೈ ಸ್ಟೇಟ್ ವಿಸಿಟ್ ಟು 3 ಕಂಟ್ರೀಸ್ ಕ್ರೋಯೇಷಿಯಾ ಬೊಲಿವಿಯಾ ಆ್ಯಂಡ್ ಚಿಲೆ. ವೆನ್ ಇಟ್ ವಾಸ್ ಎಟ್ ದಿ ಸ್ಟೇಜ್ ಆಫ್ ಫೈನಲೈಸೇಷನ್ ನೌ ದೆರ್ ವಾಸ್ ಒನ್ ಕ್ವೆಶ್ಚನ್ ವೈಲ್ ಕಂಪ್ಲೀಟಿಂಗ್ ದಿ ವಿಸಿಟ್ ಟು ಆಲ್ ದ 3 ಕಂಟ್ರೀಸ್ ಕ್ಯಾನ್ ವಿ ರೀಚ್ ಡೈರೆಕ್ಟ್ಲಿ ಟು ಇಂಡಿಯಾ. ಇಟ್ ವಾಸ್ ನಾಟ್ ಪಾಸಿಬಲ್. ವಿ ಹ್ಯಾವ್ ಟು ಟೇಕ್ ಎ ಸ್ಟಾಪ್. ನೌ ದೇರ್ ವೆರ್ 2 alternatives. ಒನ್ ವಾಸ್ ಫ್ರಾಂಕ್ಫರ್ಟ್ ಆ್ಯಂಡ್ ದಿ ಅದರ್ ವಾಸ್ ಕೇಪ್ ಟೌನ್. ಸೊ ವಿ ಡೆಲಿಬರೇಟ್ಲಿ ಚೋಸ್ ಕೇಪ್ ಟೌನ್. ದ್ಯಾಟ್ ವೇ ಐ ಗಾಟ್ ದಿ ಅಪಾರ್ಚುನಿಟಿ ಟು ಇಂಟರಾಕ್ಟ್ ವಿತ್ ಯು ಟು ಸೀ ದ ಮೆಂಬರ್ಸ್ ಆಫ್ ಇಂಡಿಯನ್ ಡಯಾಸ್ಪೋರಾ ಹಿಯರ್. ಚುನಾವಣೆಯಲ್ಲಿ ಪಾಲ್ಗೊಳ್ಳಲು ಮತದಾರರಿಗೆ ಅರಿವು ಮೂಡಿಸಿದ ಅಸ್ಸಾಂ ಮುಖ್ಯ ಚುನಾವಣಾಧಿಕಾರಿ ಮುಖೇಶ್ ಸಾಹು. ಹೌದು, ಕಾಮಾಖ್ಯ ಗಾಂಧಿಧಾಮ್ ಎಕ್ಸ್ಪ್ರೆಸ್ ರೈಲಿಗೆ ಅಸ್ಸಾಂನ ಗುವಾಹಟಿಯಲ್ಲಿರುವ ಕಾಮಾಖ್ಯ ರೈಲ್ವೆ ನಿಲ್ದಾಣದಲ್ಲಿ ನಿನ್ನೆ ಧ್ವಜ ಮಾಡಿದರು. ಈ ರೈಲು ಚುನಾವಣೆಯ ಸಂದೇಶಗಳನ್ನು ಹೊತ್ತೊಯ್ಯುತ್ತದೆ. ಹಿರಿಯ ಚೀನಿ ಅಧಿಕಾರಿಯ ಪ್ರಕಾರ ವಿದೇಶಿ ಪ್ರವಾಸಿಗರು ಮತ್ತು ಭಾರತೀಯ ಭಕ್ತರು ಮೌಂಟ್ ಕೈಲಾಶ್ ಪವಿತ್ರ ಸ್ಥಳ ಮತ್ತು ಮಾನಸ ಸರೋವರನ ಭೇಟಿ ಮಾಡಲು ಅನುಕೂಲವಾಗುವಂತೆ ದೇಶೀಯ ವಿಮಾನ ನಿಲ್ದಾಣವನ್ನು ಟಿಬೆಟ್ ಸ್ವಾಯತ್ತ ಪ್ರದೇಶದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನವೀಕರಿಸಲು ಯೋಜಿಸುತ್ತಿದೆ. ಅಲ್ಲಿ ಪ್ರಿಫೆಕ್ಟರ್ನಲ್ಲಿ ಗನ್ಸಾ ವಿಮಾನ ನಿಲ್ದಾಣವನ್ನು ಅಪ್ಗ್ರೇಡ್ ಮಾಡುವ ಪ್ರಸ್ತಾಪವು ಯಾತ್ರಿಗಳಿಗೆ ಅನುಕೂಲವನ್ನು ಒದಗಿಸಿದೆ ಎಂದು ಟಿಎಆರ್ ಜಿಕ್ವಿಕ್ವಿಮ್ ಉಪ ಕಮಿಷನರ್ ಕೈಲಾಶ್ ಮಾನಸರೋವರ್ ಯಾತ್ರೆಯ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ ಹೇಳಿದರು. ಕೈಲಾಶ್ ಮಾನಸರೋವರ್ ಯಾತ್ರೆ ಇಸ್ ದ ಬಿಗ್ಗೆಸ್ಟ್ ವೇ ಟು ಇಂಪ್ರೂವ್ ರಿಲೇಷನ್ಸ್ ಆ್ಯಂಡ್ ಫ್ರೆಂಡ್ಶಿಪ್ ಬಿಟ್ವೀನ್ ಇಂಡಿಯಾ ಆ್ಯಂಡ್ ಚೈನಾ. ಆ್ಯಂಡ್ ದಿಸ್ ಹ್ಯಾಸ್ ಬೀನ್ ಗೋಯಿಂಗ್ ಆನ್ ಸಿನ್ಸ್ ಏಜಸ್, ಸಿನ್ಸ್ ದ ಟೈಮ್ ಆಫ್ ಮಹಾಭಾರತ, ಆ್ಯಂಡ್ ನೆವರ್ ಇಂಟರಪ್ಟೆಡ್ ಎಕ್ಸೆಪ್ಟ್ ಅ ಬ್ರೀಫ್ ಪೀರಿಯಡ್ ಇನ್ ಬಿಟ್ವೀನ್.
This is the first interaction between the Chinese authorities and the Kailash Mansarovar Yatris. And Yatris had appreciated the Chinese arrangements and also given some suggestions to further improvements. Indian Culture Center in Lhasa will be a great idea to enhance the relation between the two countries, two people, for the spread of meditation, yoga, and cultural threads that exist between the two people since ages. So Lhasa Indian Culture Center was also proposed. And secondly, a straight flight from Delhi to Ali, that's the closest airport to Kailash Mansarovar. This was also suggested, and the Chinese authorities were very, very positive about it. And they said that this is, they consider as a top priority, as an instrument to improve relations between the two countries, and they give it a top priority, and they will have all these issues addressed and satisfactory resolution be made. ಶ್ರೀನಗರದಲ್ಲಿನ ಅಧಿಕಾರಿಗಳು ಸ್ಥಳೀಯ ಉತ್ಪನ್ನಗಳನ್ನು ತಯಾರಿಸಲು ಮತ್ತು ಕಾಶ್ಮೀರ ಕಣಿವೆಯಲ್ಲಿ ಉದ್ಯೋಗದ ಮೂಲವನ್ನು ಹೆಚ್ಚಿಸಲು ಪ್ರದರ್ಶನವನ್ನು ಏರ್ಪಡಿಸಿದರು. ಇದು ಮೈಕ್ರೋ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಮತ್ತು ಇಂಡಸ್ಟ್ರಿ ಮತ್ತು ವಾಣಿಜ್ಯ ಇಲಾಖೆಯ ಸಚಿವಾಲಯವು ಜಂಟಿ ಪ್ರಯತ್ನವಾಗಿತ್ತು. ಸ್ಥಳೀಯ ಕಾಶ್ಮೀರಿ ಕಲೆ ಮತ್ತು ಆಹಾರ ಉತ್ಪನ್ನಗಳನ್ನು ಒಳಗೊಂಡಂತೆ ವಿಭಿನ್ನ ಉತ್ಪನ್ನಗಳನ್ನು ತಯಾರಿಸುವ ಕಾಶ್ಮೀರಿ ಉದ್ಯಮಿಗಳಿಗೆ ಇದು ಸಹಾಯಕ ಮಾಡುವ ಗುರಿ ಹೊಂದಿತ್ತು. बच्चे अपने क्लस्टर्स में ये यूनिट्स छोटे मोटे खोले, जो हमारे स्टूडेंट्स ने किया भी है बहुत सारों ने, तो अंडर स्किल डेवलपमेंट भी वो काफी चीजें कर रहे हैं प्रमोट. फिर उनको ये मौका मिलना चाहिए वो एग्जिबिट करने का, तो अगर वो करेंगे ऐसे ये एग्जिबिशंस वगैरह और जो ये इनिशिएटिव एमएसएमई ने लिया है,